ಅಂತಿಮ ವರ್ಷದ ಇಂಜಿನಿಯರಿಂಗ್ ಪಿಜಿ ಪದವಿ ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಮಾತ್ರ ಪರೀಕ್ಷೆ ಉಳಿದ ಎಲ್ಲಾ ವಿದ್ಯಾರ್ಥಿಗಳು ಪರೀಕ್ಷೆ ಇಲ್ಲದೆ ಡೈರೆಕ್ಟ್ ಪಾಸ್ ಡಿಸಿಎಂ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ ಈ ಹೇಳಿಕೆ ನೀಡಿದ್ದಾರೆ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಮಾತ್ರ ಪರೀಕ್ಷೆಗೆ ಸಮ್ಮತಿ ನೀಡಲಾಗಿದೆ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಪರೀಕ್ಷೆ ಆನ್ಲೈನ್ ಅಥವಾ ಆಫ್ಲೈನ್ ಮೂಲಕ ಪರೀಕ್ಷೆಗೆ ಅಸ್ತು ಹಿಂದಿನ ಪರೀಕ್ಷೆಯ ಅಂಕ ಆಧರಿಸಿ ಉಳಿದವರಿಗೆ ಪಾಸ್ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ ಮುಖ್ಯವಾಗಿ ಏನು ಒಂದು ಇಂಟರ್ಮೀಡಿಯೇಟ್ ಸೆಮಿಸ್ಟರ್ ನಲ್ಲಿರುವಂತ ವಿದ್ಯಾರ್ಥಿಗಳಿಗೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ನಲ್ಲಿ ಥರ್ಡ್ ಇಯರ್ ಅಂತ ಇರುವಂತ ಸ್ಟೂಡೆಂಟ್ಸ್ ಇಂಟರ್ಮೀಡಿಯೇಟ್ ಸೆಮಿಸ್ಟರ್ ನಲ್ಲಿರುವಂತವರಿಗೆ ಯಾವುದು ಫೈನಲ್ ಎಕ್ಸಾಮ್ಸ್ ಇಲ್ಲ ಫೈನಲ್ ಎಕ್ಸಾಮ್ಸ್ ಇಲ್ಲದೆ ಅವರಿಗೆ ಅವರ ಇಂಟರ್ನಲ್ ಅಸೆಸ್ಮೆಂಟ್ 50% ಆಫ್ ದ ಇಂಟರ್ನಲ್ ಅಸೆಸ್ಮೆಂಟ್ ಮತ್ತು 50% ಪ್ರಿವಿಯಸ್ ಎಕ್ಸಾಮ್ ಆಧಾರಿತವಾಗಿ ಅವರನ್ನ ಪ್ರಮೋಟ್ ಮಾಡಲಿಕ್ಕೆ ನಿರ್ಣಯವನ್ನು ತಗೊಳ್ಳಲಾಗಿದೆ ಇದನ್ನೇನು ಕಾಂಪ್ರಿಹೆನ್ಸಿವ್ ಎವಾಲ್ಯುಯೇಷನ್ ಅಂತ ಕರಿತೀವಿ ಈ ಒಂದು ಆಧಾರಿತವಾಗಿ ಇಂಜಿನಿಯರಿಂಗ್ ಸ್ಟೂಡೆಂಟ್ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಥರ್ಡ್ ಇಯರ್ ಸ್ಟೂಡೆಂಟ್ಸ್ಗೆ ಮತ್ತು ಡಿಗ್ರಿಯಲ್ಲಿರುವಂತಹ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ಗೆ ಮತ್ತು ಡಿಪ್ಲೊಮಾದಲ್ಲಿರುವಂತಹ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್ ಮತ್ತು ಪೋಸ್ಟ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ ಅದರ್ ದೆನ್ ಫೈನಲ್ ಇಯರ್ ಇನ್ನ ಫೈನಲ್ ಇಯರ್ ಸ್ಟೂಡೆಂಟ್ಸ್ಗೆ ಅವರು ಯೂನಿವರ್ಸಿಟಿ ಎಕ್ಸಾಮ್ನ ಅಪಿಯರ್ ಆಗಬೇಕಾಗುತ್ತೆ ಅವರಿಗೆ ಮಾತ್ರ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಇನ್ ಡಿಪ್ಲೊಮೋ ಇಂಜಿನಿಯರಿಂಗ್ ಡಿಗ್ರಿ ಪೋಸ್ಟ್ ಗ್ರಾಜುಯೇಟ್ಸ್ ಇವರೆಲ್ಲರೂ ಫೈನಲ್ ಇಯರ್ ಎಕ್ಸಾಮ್ಸ್ನ ಅಪಿಯರ್ ಆಗಬೇಕು ಅದು ಆನ್ಲೈನ್ ನಲ್ಲಾರ ಮಾಡಬಹುದು ಆಫ್ಲೈನ್ ನಲ್ಲಾರ ಮಾಡಬಹುದು ಅಥವಾ ಮಿಕ್ಸ್ ಹೈಬ್ರಿಡ್ ಆರ ಮಾಡಬಹುದು ಯಾವುದು ಪೇಪರ್ ಮಾಡಲಿಕ್ಕೂ ಅವಕಾಶವನ್ನು ಕೊಡಲಾಗುತ್ತೆ ಫೈನಲ್ ಇಯರ್ ಎಕ್ಸಾಮ್ ಜೊತೆನೆ ಅವ್ರದೇನಾದ್ರು ಬ್ಯಾಕ್ಲಾಗ್ ಸಬ್ಜೆಕ್ಟ್ಸ್ ಇದ್ರೆ ಆ ಬ್ಯಾಕ್ಲಾಗ್ ಸಬ್ಜೆಕ್ಟ್ಸ್ನು ಫೈನಲ್ ಇಯರ್ ಜೊತೆ ತಗೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ ಯಾವ ವಿದ್ಯಾರ್ಥಿಗಳು